ಹಿಂದೂಸ್ತಾನದಾಗ ಹಿಂಗ ನಡೆದೈತಿ, ನಮ್ಮಾಸ್ತಿ ವಕ್ಪಾಸ್ತಿ ಆಗಾಕತ್ತೈತಿ. ಹಿಂದ ಮುಂದ ನೋಡ್ದಂಗ ನಮ್ಮ ಜನ ಹೊಂಟೈತಿ, ಮುಂದ ಗಂಡಾಂತರ ಬರತೈತಿ ವಾಗಾತಿ. ಜಜ್ಜೋ ಜಜ್ಜ ಹಿಂದೂಸ್ತಾನದಾಗ ಹಿಂಗ ನಡೆದೈತಿ, ನಮ್ಮಾಸ್ತಿ ವಕ್ಪಾಸ್ತಿ ಆಗಾಕತ್ತೈತಿ. ಹಿಂದ ಮುಂದ ನೋಡ್ದಂಗ ನಮ್ಮ ಜನ ಹೊಂಟೈತಿ, ಮುಂದ ಗಂಡಾಂತರ ಬರತೈತಿ ವಾಗಾತಿ. ನೂರ ವರ್ಷದಿಂದ ಇದ್ದ ರೈತರ ಆಸ್ತಿ ಈಗದರಾಗ ಒಪ್ಪಂತ ಬಂದ ಕುಂತೈತಿ. ಏನು ಇಲ್ಲ ಅವರ ಹತ್ರ ದಾಖಲಾತಿ, ಉತ್ತರದಾಗ ಒಪ್ಪಂತ ಹೆಂಗ ಬಂದ ಸೇರೈತಿ. ರೈತರ ಮನೆಗೆ ನೋಟಿಸ್ ಬಂದೈತಿ, ಆಗ ರೈತ ಉತ್ತಾರ ತಗಿಸಿ ನೋಡೈತಿ. ಉತ್ತಾರ ನೋಡಿ ರೈತಗ ದಿಕ್ಕ ತಪ್ಪೈತಿ, ಯಾರ ಮುಂದ ಹೇಳ್ಬೇಕ ತಿಳಿದಂಗಾಗೈತಿ. ಮಠ ಮಂದಿರ ಆಸ್ತಿಗೂ ಹಿಂಗ ಆಗೈತಿ, ಸಾಧು ಸಂತರಿಗೆ ಗುಂಗ ಹಿಡದೈತಿ. ಬೇಲಿಯದ್ದು ಹೊಲ ಮೇಯ್ಯಾಕ ಹತ್ತೈತಿ, ಅವಿವೇಕಿಯ ಕೈಯಾಗ ಅಧಿಕಾರ ಸಿಕ್ಕೈತಿ. ನಮ್ಮ ಜನಕ ಯಾವಾಗ ಬುದ್ಧಿ ಬರತೈತಿ, ಅಲ್ಪ ತೃಪ್ತಿಯ ಬೆಣ್ಣ ಹತ್ತೈತಿ. ಹಿಡಿಯ ಸಲುವಾಗಿ ಪಡಿ ಕಳ್ಕೊಂಡೈತಿ, ಹಗ್ಗ ಕೊಟ್ಟ ಕೈಯ ಕಟ್ಟಿಸಿಕೊಂಡೈತಿ. ಜಮೀರಮ್ಮದ ಅಂತ ನೈಗೆ
ಹೊಂಟೈತಿ ನೋಟಿಸ್ ಕೊಡುದು ಬಂದ್ ಮಾಡತೇವಿ ಅಂತೈತಿ ನೋಟಿಸ್ ಕೊಡುದು ಬಿಟ್ಟರ ಹೆಂಗ ಮುಗಿತೈತಿ ಉತ್ತರದಾಗಿನ ವಕ್ಪ ಹೆಂಗ ಹೊಕ್ಕೈತಿ ನಮ್ಮ ಜನ ಇನ್ನೂ ಸುಮ್ಮನ ಕುಂತೈತಿ ಅವರ ಮನೆಗೆ ಹತ್ತೈತಿ ಬೆಂಕಿ ಅಂತೈತಿ ನೆಹರು ಮಾಡಿದ ತಪ್ಪಿಲ್ಗೆ ತಂದ ಇಟ್ಟೈತಿ ವಕ್ಫ ಮಂಡಳಿ ಬಂದು ಕಾನೂನು ಮಾಡೈತಿ ರೈತಗ ನೆಮ್ಮದಿ ಇಲ್ಲದಂಗಾಗೈತಿ ಅವನ ಆಸ್ತಿಗೂ ಸರ್ಕಾರ ಗಂಟ ಬಿದ್ದೈತಿ ಕೂಲಿ ಕೆಲಸ ಕಾಳು ಸಿಗದಂಗ ಆಗೈತಿ ಬಂದ ಬೆಳೆಗೆ ಹೇಳಿ ಕಿಮ್ಮತ್ತೆಲ್ಲೈತಿ ರೈತರ ಮಕ್ಕಳಿಗೆ ಹೆಣ್ಣು ಸಿಗದಂಗಾಗೈತಿ ಕರ್ನಾಟಕ ಅವನತಿಯತ್ತ ಹೊಂಟೈತಿ ಕುರುಬಗಟ್ಟಿ ರಾಮನ ಬರವಣಿಗೆ ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸರಿ ನಿಮಗ ಶರಣಾರ್ಥಿ ಹಿಂದೂಸ್ತಾನದಾಗ ಹಿಂಗ ನಡೆದೈತಿ ನಮ್ಮಾಸ್ತಿ ವಕ್ಫಾಸ್ತಿಯಾಗತ್ತೈತಿ ಹಿಂದ ಮುಂದ ನೋಡ್ದಂಗ ನಮ್ಮ ಜನ ಹೊಂಟೈತಿ